ಗುಡ್ ನ್ಯೂಸ್ ಸಾಲಗಾರರಿಗೆ ದೇಶದ ಅತಿ ದೊಡ್ಡ ಬ್ಯಾಂಕ್ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ RBIಯು ಇದೀಗ ಭರ್ಜರಿ ಬಂಪರ್ ಗುಡ್ ನ್ಯೂಸ್ ಅನ್ನ ನೀಡಿದ್ದು, ಗೃಹ ಸಾಲ, ವಾಹನ ಸಾಲ, ಶೈಕ್ಷಣಿಕ ಸಾಲ, ಇನ್ನು ಪರ್ಸನಲ್ ಲೋನ್, ವೈಯಕ್ತಿಕ ಸಾಲಗಳು ಸೇರಿದಂತೆ ಇನ್ನು ವಿವಿಧ ಬಗೆಯ 100ಕ್ಕೂ ಹೆಚ್ಚು ಸಾಲಗಳನ್ನ ಪಡೆದುಕೊಂಡಿರುವ ಎಲ್ಲ ಜನಸಾಮಾನ್ಯರಿಗೆ ಇದೀಗ RBI ಭರ್ಜರಿ ಸಿಹಿ ಸುದ್ದಿಯನ್ನ ನೀಡಿದೆ. ಎಸ್ ವೀಕ್ಷಕರೇ, ಕಳೆದ ಕೆಲವು ದಿನಗಳಿಂದ ಭಾರತೀಯ ರಿಸರ್ವ್ ಬ್ಯಾಂಕ್ ಹಣಕಾಸು ನೀತಿ ದೊಡ್ಡ ಸಭೆಯನ್ನ ನಡೆಸಿದ್ದು, ಸಭೆಯ ಬಳಿಕ ದೇಶದ ಎಲ್ಲ ಸಾಲಗಾರರಿಗೆ ಗುಡ್ ನ್ಯೂಸ್ ಅನ್ನ ನೀಡಿದೆ. ಸೊ RBI ಇಂದ ಬಂದಿರತಕ್ಕಂತ ಗುಡ್ ನ್ಯೂಸ್ ಏನು ಎಂಬುದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ನೋಡೋಕ್ಕೂ ಮುನ್ನ ತಪ್ಪದೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವ ಬೆಲ್ ಐಕಾನ್ ಪ್ರೆಸ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಎಲ್ಲ ಗೃಹ ಸಾಲ, ವಾಹನ ಸಾಲ, ಶೈಕ್ಷಣಿಕ ಸಾಲ, ವೈಯಕ್ತಿಕ ಸಾಲ, ಹೀಗೆ ವಿವಿಧ ಬಗೆಯ ಸಾಲ ಸೌಲಭ್ಯವನ್ನ ಪಡೆದಿರುವ ಪ್ರತಿ ಎಲ್ಲ ಸಾಲಗಾರರಿಗೆ ಇದೀಗ RBI ಸಿಹಿ ಸುದ್ದಿ ನೀಡಿದೆ. ಸೊ ದೇಶದ ಆರ್ಥಿಕತೆಯು ಬಲಿಷ್ಠವಾಗುತ್ತಿದೆ. ಇನ್ನು ನಮ್ಮ ಭಾರತದಲ್ಲಿ ಹಣದುಬ್ಬರವು ದಿನೇ ದಿನೇ ನಿಯಂತ್ರಣಕ್ಕೆ ಬರುತ್ತಿದೆ. ಪ್ರಸ್ತುತ ಹಣದುಬ್ಬರ ಪ್ರಮಾಣವು 3.34ರಷ್ಟಿದೆ. ಇದು RBI ನಿಗದಿಪಡಿಸಿದ ಗುರಿಗಿಂತ ಕಡಿಮೆ ಇದೆ. ಹೀಗಾಗಿ ಇದೀಗ RBIಯು ಎಲ್ಲ ರೀತಿಯ ಸಾಲಗಳ ಮೇಲೆ ರೆಪೋ ದರವನ್ನ ಕಡಿಮೆ ಮಾಡಿದೆ. ಹೌದು ವೀಕ್ಷಕರೇ, ಈ ಹಿಂದೆ ರೆಪೋ ದರವು 6.5ರಷ್ಟು ಇತ್ತು. ಮೊಟ್ಟ ಮೊದಲ ಬಾರಿಗೆ ಈ ರೆಪೋ ದರ ಏನಂತ ಹೇಳೋದಾದ್ರೆ, ಸೊ ಯಾರಿಗೆ ಇನ್ನು ಈ ರೆಪೋ ದರದ ಬಗ್ಗೆ ಮಾಹಿತಿ ಇಲ್ಲ ಅಂಥವರಿಗೆ ಈ ರೆಪೋ ದರ ಏನಂತ ಅರ್ಥ ಮಾಡಿಸುವುದಾದರೆ, ವೀಕ್ಷಕರೇ, ರೆಪೋ ದರ ಅಂದರೆ ಬ್ಯಾಂಕುಗಳಿಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನೀಡುವ ಸಾಲದ ಬಡ್ಡಿ ದರ. ಬ್ಯಾಂಕ್ಗಳಿಗೆ ಹಣದ ಅಗತ್ಯವಿದ್ದಾಗ RBI ಇಂದ ಸಾಲ ಸೌಲಭ್ಯ ಸಬ್ಸಿಡಿಯನ್ನ ಪಡೆಯುತ್ತೆ. ಆ ಸಾಲದ ಮೇಲೆ RBI ವಿಧಿಸುವ ಬಡ್ಡಿ ದರವೇ ಈ ರೆಪೋ ದರ. ಸೊ ಉದಾಹರಣೆಗೆ, ಈ ಹಿಂದೆ ಪ್ರಸ್ತುತ 6.5ರಷ್ಟು ಇದ್ದ ರೆಪೋ ದರವು ಇದೀಗ ಇಳಿಕೆಯಾಗಿ 5.5ರಷ್ಟು ಆಗಿದ್ದು, ನೀವು ಯಾವುದೇ ಬಗೆಯ ಸಾಲ ಸೌಲಭ್ಯವನ್ನ ತೆಗೆದುಕೊಂಡಾಗ 5.5ರ ಒಳಗಾಗಿ ನೀವು ಬಡ್ಡಿಯನ್ನ ಪಾವತಿ ಮಾಡಬೇಕಾಗುತ್ತೆ. ವಿವಿಧ ಬಗೆಯ ಸಾಲಗಳ ಮೇಲೆ ಹಣದುಬ್ಬರದ ಮೇಲೆ ಉಳಿತಾಯವಾಗಲಿದೆ. ಸೊ ಹೀಗಾಗಿ RBIಯು ಕಳೆದ ಕೆಲವೇ ದಿನಗಳಲ್ಲಿ 2 ಬಾರಿ ರೆಪೋ ದರವನ್ನ ಕಡಿಮೆ ಮಾಡಿರುವ ಹಿನ್ನೆಲೆಯಲ್ಲಿ ಇನ್ನು ಮುಂದೆ ಸಾಲಗಾರರ EMI ಹೊರೆ ಕಡಿಮೆಯಾಗಲಿದ್ದು, ಇನ್ನುಳಿದ ಹಣ ಹೂಡಿಕೆ ಅಥವಾ ಖರ್ಚು ಮಾಡುವುದರಿಂದ ದೇಶದ ಆರ್ಥಿಕತೆಗೆ ಪೂರಕವಾಗಲಿದೆ. ಹೀಗಾಗಿ ಪ್ರತಿಯೊಬ್ಬರಿಗೆ ಈ ಗುಡ್ ನ್ಯೂಸ್ ಸಿಹಿ ಸುದ್ದಿಯನ್ನ ವಾಟ್ಸಪ್, ಫೇಸ್ಬುಕ್ ಅಲ್ಲಿ ಮರೆಯದೆ ಶೇರ್ ಮಾಡಿ, ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.